15ನೇ ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ದಿನಾಂಕ 21 ಮತ್ತು 22ರಂದು ಎರಡು ದಿನಗಳ ಕಾಲ ಚಿಕ್ಕೋಡಿ ನಗರದ ಸಿಎಲ್ಇ ಸಂಸ್ಥೆಯ ಸುವರ್ಣ ಮಹೋತ್ಸವ ಕಟ್ಟಡದ ಆವರಣದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ ಎಂದು ಬೆಂಗಳೂರಿನ ಸಹಕಾರಿ ಮಹಾಮಂಡಳದ ಉಪಾಧ್ಯಕ್ಷ ಜಗದೀಶ್ ಕೌಟಗಿಮಠ ತಿಳಿಸಿದ್ರು. ಇಲ್ಲಿನ ಶ್ರೀ ಸಾಯಿ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಬೆಳಗಾವಿ ವತಿಯಿಂದ 15ನೇ ಕನ್ನಡ ಸಾಹಿತ್ಯ ಜಿಲ್ಲಾ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ಕನ್ನಡದ ಸ್ವಾಮೀಜಿ ಎಂದೇ ಖ್ಯಾತರಾದ ಚಿಂಚಣಿ ಶ್ರೀ ಅಲ್ಲಂಪ್ರಭು ಮಹಾಸ್ವಾಮೀಜಿ ವಹಿಸಲಿದ್ದಾರೆ ಎಂದರು. ಡಿಸೆಂಬರ್ 21ರಂದು ಬೆಳಗ್ಗೆ 8 ಗಂಟೆಗೆ ಧ್ವಜಾರೋಹಣ ನಡೆಯಲಿದೆ. ನಿವೃತ್ತ ಯೋಧ ಬಾಳಸಾಹೇಬ ಸಂಗ್ರೋಳಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಪರಿಷತ್ ಧ್ವಜವನ್ನು ಕಸಾಪ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಮಂಗಲ ಮೆಟಗುಡ್ಡ ನೆರವೇರಿಸಲಿದ್ದಾರೆ. ನಾಡಧ್ವಜವನ್ನು ಕಸಾಪ ಚಿಕ್ಕೋಡಿ ಘಟಕದ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಉಕ್ಕಲಿ ನೆರವೇರಿಸಲಿದ್ದಾರೆ. ದಿನಾಂಕ 21ರಂದು ಬೆಳಿಗ್ಗೆ 9 ಗಂಟೆಗೆ ಸಮ್ಮೇಳನಾಧ್ಯಕ್ಷ ಅಲ್ಲಂಪ್ರಭು ಸ್ವಾಮೀಜಿ ಭವ್ಯ ಮೆರವಣಿಗೆ ನಡೆಯಲಿದೆ. ಪುರಸಭೆ ಅಧ್ಯಕ್ಷ ಪ್ರವೀಣ್ ಕಾಂಬ್ಳೆ ಮೆರವಣಿಗೆಗೆ ಚಾಲನೆ ನೀಡಲಿದ್ದು, ಮುಖ್ಯ ಅತಿಥಿಗಳಾಗಿ ನವದೆಹಲಿ ಅಲ್ಪಸಂಖ್ಯಾತ ಆಯೋಗದ ಸದಸ್ಯ ಧನ್ಯಕುಮಾರ್ ಗುಂಡೆ, ಉಪಯೋಗಾಧಿಕಾರಿ ಮಾಧವ ಗಿತ್ತೆ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸಮ್ಮೇಳನದ ಉದ್ಘಾಟನೆ ದಿನಾಂಕ 21ರಂದು ಬೆಳಿಗ್ಗೆ 11 ಗಂಟೆಗೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆ ನಡೆಯಲಿದೆ. ದಿವ್ಯ ಸಾನ್ನಿಧ್ಯವನ್ನು ನಿಡಸೂಸಿ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ, ಸಂಪಾದನಾ ಸ್ವಾಮೀಜಿ, ಸಮ್ಮೇಳನದ ಅಧ್ಯಕ್ಷ ಅಲ್ಲಂಪ್ರಭು ಸ್ವಾಮೀಜಿ ವಹಿಸಲಿದ್ದಾರೆ. ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಸಮ್ಮೇಳನ ಉದ್ಘಾಟಿಸಲಿದ್ದಾರೆ. ಕಸಾಪ ಜಿಲ್ಲಾಧ್ಯಕ್ಷೆ ಮಂಗಳ ಮೆಟಗುಡ್ಡ ಆಶಯ ನುಡಿ ಮಾತನಾಡಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಗೋವಿಂದ ಕಾರಜೋಳ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಚಿವ ಶಶಿಕಲಾ ಜೊಲ್ಲೆ ಪುಸ್ತಕ ಮಳಿಗೆ ಉದ್ಘಾಟಿಸಲಿದ್ದಾರೆ. ಸಂಸದ ಅಣ್ಣಸಾಹೇಬ ಜೊಲ್ಲೆ ಚಿತ್ರಕಲಾ ಪ್ರದರ್ಶನ ಉದ್ಘಾಟಿಸಲಿದ್ದಾರೆ. ಕೆನರಾ ಸಂಘದ ಅನಂತಕುಮಾರ್ ಹೆಗ್ಡೆ ಸಮ್ಮೇಳನ ಸಂಚಿಕೆ ಬಿಡುಗಡೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಚಂದ್ರಶೇಖರ ಅಕ್ಕಿ ಆಗಮಿಸಲಿದ್ದಾರೆ. ವಿಧಾನ ಪರಿಷತ್ ಮಾಜಿ ಸದಸ್ಯ ಮಹಾಂತೇಶ ಕೌಟಗಿಮಠ ಗ್ರಂಥಗಳ ಲೋಕಾರ್ಪಣೆ ಮಾಡಲಿದ್ದು, ಅತಿಥಿಗಳಾಗಿ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ಪರಿಷತ್ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ನಂತರ ಮಧ್ಯಾಹ್ನ 2 ಗಂಟೆಗೆ ಕನ್ನಡ ಚಿಂತನ ಗೋಷ್ಠಿಯಲ್ಲಿ ಅನ್ನದ ಭಾಷೆಯಾಗಿ ಕನ್ನಡ ಕುರಿತು ಸಾಹಿತಿ ಡಾಕ್ಟರ್ ಗುರುಪಾದ ಮರಿಗುದ್ದಿ ಮಾತನಾಡಲಿದ್ದಾರೆ. ಗಡಿನಾಡಿನ ಸಮಸ್ಯೆಗಳ ಮತ್ತು ಪರಿಹಾರ ಕುರಿತು ಡಾಕ್ಟರ್ ರಾಮಕೃಷ್ಣ ಮರಾಠೆ ಮಾತನಾಡಲಿದ್ದಾರೆ. ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ಸಾಹಿತಿ ಡಾಕ್ಟರ್ ವಿಎಸ್ ಮಾಳಿ ವಹಿಸಲಿದ್ದಾರೆ. ಸಂಜೆ 4 ಗಂಟೆಗೆ 2ನೇ ಗೋಷ್ಠಿಯಲ್ಲಿ ಕೃಷಿ ಚಿಂತನೆ ನಡೆಯಲಿದೆ. ಕೃಷಿ ಅಭಿವೃದ್ಧಿ ಹಾಗೂ ನೀರಾವರಿ ಯೋಜನೆ ಕುರಿತು ವಿಜಯ ಗಿಡ್ಡವರ ಮಾತನಾಡಲಿದ್ದಾರೆ. ಎಸ್ಎಂ ವಾರದ ಅವರು ಕೃಷಿ ಮತ್ತು ಪಶುಸಂಗೋಪನೆ ಕುರಿತು ಮಾತನಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಪಾಯಸಗೌಡ ಪಾಟೀಲ್ ವಹಿಸಲಿದ್ದಾರೆ. ಸಂಜೆ 6 ಗಂಟೆಗೆ ಸಾಂಸ್ಕೃತಿಕ ಸಂಭ್ರಮ ನಡೆಯಲಿದೆ ಎಂದು ತಿಳಿಸಿದರು. ಗುರುವಾರ ದಿನಾಂಕ 22ರಂದು ಬೆಳಗ್ಗೆ 9 ಗಂಟೆಗೆ ಕವಿಗೋಷ್ಠಿ, 12 ಗಂಟೆಗೆ ಮಹಿಳಾ ಗೋಷ್ಠಿ, ಮಧ್ಯಾಹ್ನ 2 ಗಂಟೆಗೆ ಸಮ್ಮೇಳನದ ಅಧ್ಯಕ್ಷರೊಂದಿಗೆ ಸಂವಾದ, 4 ಗಂಟೆಗೆ ಸಾಧಕರ ಸನ್ಮಾನ, ಸಂಜೆ 5 ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದು ಜಗದೀಶ್ ಕವಟಗಿಮಠ ತಿಳಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ತಮ್ಮ ಧನಗಳಿಂದ ಸಹಾಯ ಸಹಕಾರ ಸಲ್ಲಿಸಿ ಒಂದು ವಿರೋಚಿತ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಪರಿಕಲ್ಪನೆಯೊಂದಿಗೆ ಚಿಕ್ಕೋಡಿ ಪುರಸಭೆಯ ಸಹಯೋಗದೊಂದಿಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರಲ್ಲಿ ಆಗುವಂಥ ಉಳಿತಾಯ ಪಾಳಿ ಹಣವನ್ನು ಉಳಿಸಿ ಚಿಕ್ಕೋಡಿ ನಗರದಲ್ಲಿ ಒಂದು ಸುಸಜ್ಜಿತ ಕನ್ನಡ ಭವನವನ್ನು ಕಟ್ಟಬೇಕನ್ನುವಂಥ ಆಶಯ ಕೂಡ ಈಗಾಗಲೇ ವ್ಯಕ್ತ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ಸರ್ಕಾರದ ಸಹಾಯ ಸಹಕಾರ ಭಾಗವಹಿಸುವಿಕೆ, ನಗರದ ಪ್ರತಿಯೊಬ್ಬ ಜನರು, ಅಂದರೆ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಯುವಕರಿರ್ಬೋದು, ಮಕ್ಕಳಿರ್ಬೋದು, ಎಲ್ಲರೂ ಸೇರಿ ನಾವೆಲ್ಲರೂ 2 ದಿನ ಕನ್ನಡದ ಹಬ್ಬವನ್ನು ಮಾಡೋಣ ಅಂತೇಳಿ ನನ್ನ ಕೇಳಿ ಮಾತನಾಡ್ತೀನಿ. ಈ ಸಂದರ್ಭದಲ್ಲಿ ಸಂಪಾದನಾ ಸ್ವಾಮೀಜಿ, ಎಸ್ಎಸ್ ಕೌಲಾಪುರೆ, ಎನ್ಎಸ್ ವಂಟಮುತ್ತೆ, ಪುರಸಭೆ ಅಧ್ಯಕ್ಷ ಪ್ರವೀಣ್ ಕಾಂಬ್ಳೆ, ಉಪಾಧ್ಯಕ್ಷ ಸಂಜಯ ಕವಟಗಿಮಠ, ಕರವೇ ಮುಖಂಡರಾದ ನಾಗೇಶ್ ಮಾಳಿ, ಸಂಚು ಬಡಿಕೇರ, ಬಾಬು ಮಿರ್ಜೆ, ವಿಶ್ವನಾಥ್ ಕಾಮಗೌಡ, ನಾಗರಾಜ್ ಮೇದಾರ, ಸಿದ್ದಪ್ಪ ಡಂಗೇರ, ಕಸಾಪ ತಾಲೂಕು ಅಧ್ಯಕ್ಷ ಸುರೇಶ್ ಉಕ್ಕಲಿ, ಚಂದ್ರಶೇಖರ ಅರಭಾವಿ, ಪ್ರಾಚಾರ್ಯ ದೀಪಕ್ ಪಾಟೀಲ್, ಡಿಎಸ್ ಕೋಳಿ ಮುಂತಾದವರಿದ್ದರು. ಬೇರೆ ಬೇರೆ ಭಾಗದಲ್ಲಿ ತಾಲೂಕಾ ಸಾಯಿ ಸಭೆ ನಡೆದಿರತಕ್ಕಂಥದ್ದು ಗಮನಿಸಿದ್ದೇ ಬರೋದಿಲ್ಲ. ಇದು ಜಿಲ್ಲಾ ಸಾಯಿ ಸಭೆ ನಮ್ಮಲ್ಲಿ ಹೆಸರಾಗಿದ್ದು ನಮ್ಮೆಲ್ಲ ಸದೈವನ್ನು ನಾವು ಭಾವಿಸ್ಕೋಬೇಕು. ನಿಪ್ಪಾಣಿಯಲ್ಲಿ ಮತ್ತು ಕಾಗವಾಡದಲ್ಲಿ ಜಿಲ್ಲಾ ಸಾಯಿ ಸಭೆಗಳು ನಡೆದು ಅವೆರಡೂ ಸಮಯದೊಂದಿಗೆ ಇವತ್ತು ನಾವು ಏನು ಸಮ್ಮೇಳನ ಹಚ್ಚಿಕೊಳ್ಳಿ ಅಂದ್ಕೊಂಡಿದ್ದೀವಿ.
ಇದು ವಿಶೇಷವಾಗಬೇಕಾದ್ರೆ ಪಟ್ಟಣದ ಸುತ್ತಮುತ್ತ ಗ್ರಾಮದ ಎಲ್ಲ ಜನರ ಸಹಾಯ ಸಹಕಾರ ಬಹಳ ಅವಶ್ಯ. ಒಂದು ಸಾಹಿತ್ಯ ಸಮ್ಮೇಳನ ನಡೆಯಬೇಕಂದ್ರೆ ಅದಕ್ಕೆ ತನುಮಣ ಧನ ಮೂರು ಅವಶ್ಯಕ ಇರ್ತಾವ. ಆ ನಿಟ್ಟಿನಲ್ಲಿ ಇದು ಯಾವುದೇ ಒಂದು ಸಾಹಿತ್ಯ ಸಮ್ಮೇಳನ ಒಂದು ವರ್ಗಕ್ಕೆ ಒಂದು ಜಾತಿಗೆ ಸೀಮಿತ ಇರತಕ್ಕಂಥ ಕನ್ನಡ ಭಾಷೆ ಉಳಿದ ಸಲುವಾಗಿ ಮಾಡ್ತಕ್ಕಂಥ ಸಮ್ಮೇಳನ ಇಲ್ಲ. ಅದರಲ್ಲಿ ನಾವು ಗಡಿಭಾಗದಿಂದ ನಾವು ಬಹಳ ಇದರ ಅವಶ್ಯಕತೆ ಇದೆ, ಸಾಹಿತ್ಯ ಸಮ್ಮೇಳನ ಅವಶ್ಯಕತೆ ಇದೆ. ಇವತ್ತು ಗಡಿಯನ್ನು ಉಳಿಸ್ಬೇಕು, ಗಡಿಯಲ್ಲಿ ಕನ್ನಡ ಭಾಷೆ ಬೆಳೆಯಬೇಕು ಅಂತಂದರೆ ಅಲ್ಲಿ ಕನ್ನಡ ಶಾಲೆಗಳು ಉಳಿಬೇಕು, ಅಲ್ಲಿ ಜನರಿಗೆ ಕನ್ನಡದ ಬಗ್ಗೆ ಅಭಿಮಾನ ಇರಬೇಕು. ಆ ನಿಟ್ಟಿನಲ್ಲಿ ಈ ಸಮ್ಮೇಳನಕ್ಕೆ ಬರೀ ಚಿಕ್ಕೋಡಿ ಪಡ್ತದೆ ಅಷ್ಟೇ ಜನ ಅಲ್ಲ, ಸುತ್ತಮುತ್ತಲಿನ ಎಲ್ಲ ಗ್ರಾಮ ಜನರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕನ್ನಡ ಹಬ್ಬವನ್ನು ವಿಶೇಷಗೊಳಿಸಬೇಕು ಅಂತ ತಿಳ್ಕೊಂಡು ನಾನು ಕೂಡ ಮನವಿ ಮಾಡ್ಕೋತೀನಿ. ಇವತ್ತು ಪುರಸಭೆ ಮತ್ತು ಮಹಿಳೆ ಸಂಸ್ಥೆ ಕದರಿ ಮೇಳ ವೇದಿಕೆ ಹೀಗೆ ಎಲ್ಲ ಸಂಘಟನೆಯವರು ತಮ್ಮ ತಮ್ಮ ಜವಾಬ್ದಾರಿಯನ್ನು ತಮ್ಮ ತಮ್ಮ ಕೆಲಸವನ್ನು ನಿರ್ವಹಿಸಲಿಕ್ಕೆ ಸನ್ನದ್ದಾಗಿರ್ತಕ್ಕಂಥದ್ದು. ಜೊತೆಗೆ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು, ಅಧ್ಯಾಪಕರು, ಕಾಲೇಜಿನ ಅಧ್ಯಾಪಕರು ಈ ಒಂದು ಎರಡು ದಿನದ ಸಮಾವೇಶದಲ್ಲಿ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಂಡು ಸಾಹಿತ್ಯ ಶಿಶುಗೋಷ್ಠಿ ಅಂತ ತಿಳ್ಕೊಂಡು ನಾನು ಕೂಡ ಎಲ್ಲರಿಗೂ ಮನವಿ ಮಾಡ್ಕೊತೀನಿ. ಇದು